12 ಮಾರ್ಕ್ಸ್ ಕ್ವೆಶ್ಚನ್ ನಿಮಗೆ ಯೂಶುವಲ್ ಆಗಿ ಫೋರ್ತ್ ಮೆಥಡ್ ಓಕೆನಾ ಈ ಕ್ವೆಶ್ಚನ್ ಓದ್ಬಿಡ್ತೀನಿ ನೋಡ್ಬಿಡಿ ಆನ್ 1st April 21 ಮಿಸ್ಟರ್ ಅರ್ಜುನ್ ಪರ್ಚೇಸ್ ಎ ವಾಷಿಂಗ್ ಮಷೀನ್ ಫ್ರಮ್ ಗೃಹ ಎಂಟರ್ಪ್ರೈಸಸ್ ಆನ್ ಹೈರ್ ಪರ್ಚೇಸ್ ಬೇಸಿಸ್ ಕ್ಯಾಶ್ ಪ್ರೈಸ್ ಆಫ್ ದ ಮಷೀನ್ 25,000 ಪೇಬಲ್ 5,000 ಸೈನಿಂಗ್ ದ ಅಗ್ರಿಮೆಂಟ್ ಬ್ಯಾಲೆನ್ಸ್ ಇನ್ 4 ಇನ್ಸ್ಟಾಲ್ಮೆಂಟ್ 5,000 ಪ್ಲಸ್ ಇಂಟ್ರೆಸ್ಟ್ ಪೇಬಲ್ 31st ಎವ್ರಿ ಇಯರ್ Arjun write of depreciation 10% diminishing value machine. Show necessary ledger accounts in the books of Arjun under the net asset or asset accrual method anta helidare. Iga ide question ne nodi Arjun nanavano washing machine purchase madidane 25000 rupay ge 5000 rupay down payment kottu ulididana 5000 rupay prati varsha kodtini anta helidare 4 varsha down payment 5000 kottu 4 varsha 5000 kottre 20000 agutte 25000 ne aayitu सेलर गे इंटरेस्ट इल्ल आग इदु फोर्थ मेथड आगुत्ते करेक्ट डाउन कैश प्राइस 25000 डाउन पेमेंट 5000 माइनस माडि 20000 कोडबेकु अदर मेले 5% इंटरेस्ट आग्तने इंटरेस्ट 1000 आयितु 5000 रुपीस असल गे 1000 रुपीस बड्डी फर्स्ट इयर गे ओट्टु 6000 कोडबेकु इंस्टॉलमेंट एरडने वर्षक्के 15000 कोडबेकागुत्ते मत्ते 15000 मेले 5% बड्डी आग्तने 750 आयितु मत असल 5000 प्लस 750 एरने वर्ष बड्डी 5750 रूपये कट्टाने मूरने वर्ष 10000 कोडबेकागुत्ते अदर मेले बड्डी 500 रूपये आगुत्ते असल 5000 प्लस 500 रूपये बड्डी 5500 रूपये कट्टा नाल्कने वर्षक 5000 उळियुत्ते अदर मेले 5% 250 रूपये बड्डी आयतु अलगे नाल्कने वर्ष एंडिंग अल्ली असल 5000 250 रूपये बड्डी 5250 रूपये कट्ट्रे आ वाशिंग मशीन अवंदे आगिबिडुत्ते करेक्टा डिप्रिसिएशन चार्ज डिप्रिसिएशन डिमिनिशिंग मेथड डिप्रिसिएशन अंडर डिमिनिशिंग बैलेंस मेथड डिप्रिसिएशन कैश प्राइस 25000 मोदलने वर्ष यूज आ वाशिंग मशीन ऐन बेले कड़म आगते कड़म आगे पर्सेंट कड़म आगते हर्सेंट डिप्रिसिएशन मोदलने वर्ष डिप्रिसिएशन आरने वर्ष मत डिप्रिसिएशन 10% आगे 2250 मेल आगे बैलेंस मेथड रिड्यूस आगे बैलेंस डिमिनिशन बैलेंस अलग एस्टप 20250 आगे मत मूरने वर्ष के डिप्रिसिएशन 10% 2025 रूपये करेक्टा अलग एस्टो 17225 रूपये नाकने वर्ष मत डिप्रिसिएशन 10% 1223 रूपये हाकण हाकद्रे नमेंगे एस्ट बरतप अद्नार्ड रूपये बरते अलग नाक वर्ष यूज मेले 25000 रूपाय वाशिंग मशीन मेले नाकने वर्ष एंडिंग 16402 रूपाय नहीं यार मारंग्रे मारबोदो 16402 रूपाय या यूज करेक्ट करेक्ट सर हागादरे सर ना याव याव लेजर अकौंट्स ना माडबेकागुत्ते एनदो याव याव लेजर फर्स्ट नावु माडबेकागिरोदु ओंदु असेट अकौंट अन्न माडबेकागुत्ते ಇಲ್ಲಿ ಅಸೆಟ್ ಅಂದ್ರೆ ಏನಪ್ಪ ಅಂದ್ರೆ ವಾಷಿಂಗ್ ಮಷೀನ್ ಕರೆಕ್ಟ್ ಏನಪ್ಪ ಏನಿದು ವಾಷಿಂಗ್ ಮಷೀನ್ ಅಕೌಂಟ್ ಯಾರ್ ಬುಕ್ಸ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ಯಾರ್ ಪರ್ಚೇಸ್ ಮಾಡಿರ್ತಾರೆ ಅವನೇ ಮಾಡಬೇಕಾಗುತ್ತೆ ಸೆಲ್ಲರ್ ಗೆ ಅವಶ್ಯಕತೆ ಇಲ್ಲ ಯಾಕೆ ಅಂದ್ರೆ ಸೆಲ್ಲರ್ ಮಾರ್ತಾನೆ ಪ್ರತಿ ವರ್ಷ ಬಡ್ಡಿ ಹಾಕ್ತಾನೆ ದುಡ್ಡು ಇಸ್ಕೊತಾನೆ ಬಡ್ಡಿ ಹಾಕ್ತಾನೆ ದುಡ್ಡು ಇಸ್ಕೊತಾನೆ ಅಷ್ಟೇ ಅವನ ಕೆಲಸ ಬಟ್ ಯಾರ್ ಪರ್ಚೇಸ್ ಮಾಡ್ತಾನೆ ಅವನು ಅಸೆಟ್ ಅಕೌಂಟ್ ಅನ್ನು ಮೇಂಟೇನ್ ಮಾಡಬೇಕಾಗುತ್ತೆ ಅರ್ಜುನ್ ಅಕೌಂಟ್ इन द बुक्स ऑफ यार पर्चेसर हायर पर्चेसर इन द बुक्स ऑफ हायर पर्चेसर फर्स्ट इयर टू बैंक अकाउंट अंत डाउन पेमेंट एस्टपी मोदलने वर्ष करेक्ट करेक्ट सर एर अद वर्ष फर्स्ट इयर ना हायर वेंडर सेलर के असल मोदलने वर्ष ನೋಡಿ ಇಲ್ಲಿ ಇರೋ ಅಸಲುಗಳು ಅಸಲು ಮಾತ್ರ ನೋಡಬೇಕು ಓಕೆನಾ ಮೊದಲನೇ ವರ್ಷ ಅಸಲು ಎಷ್ಟು ಅಪ್ಪ ಕೊಡಬೇಕು 5000 ಕೊಡಬೇಕು ಹಾಗಾದ್ರೆ ಯಾರು ಕೊಡಬೇಕು ಹೈರ್ ವೆಂಡರ್ ಕೊಡಬೇಕು ಕರೆಕ್ಟಾ ಅಲ್ಲಿಗೆ 25000 ರೂಪಾಯಿ ಮಷಿನ್ ಗೆ
ನೀವು ಮೊದಲನೇ ವರ್ಷ ಒಟ್ಟು ಎಷ್ಟು ಕಟ್ಟಿದಿರಪ್ಪ 10,000 ಕಟ್ಟಿದ್ರಿ ಕರೆಕ್ಟಾ ಡೌನ್ ಪೇಮೆಂಟ್ ಆ ಅಸೆಟ್ ಒಂದು ನಿಮಿಷ ಅಲ್ಲಿ ಮಾತಾಡಬೇಕು ನನ್ನ ಮಗನೇ ಮೊದಲನೇ ವರ್ಷ ನೀನು ಮಷೀನ್ ಅನ್ನು ಯೂಸ್ ಮಾಡಿದ್ಯಾ ಇಲ್ವೋ ಯೂಸ್ ಮಾಡಿದ್ಯಾ ಯೂಸ್ ಮಾಡಿದ್ರೆ ಅದರ ಬೆಲೆ ಕಡಿಮೆ ಆಗಿದೆಯಾ ಇಲ್ವೋ ಎಷ್ಟಾಗಿದೆ 2,000 ಆಗಿದೆ ಹಾಗಾದ್ರೆ ನಾವು ಡಿಪ್ರಿಸಿಯೇಷನ್ ಚಾರ್ಜ್ ಮಾಡಬೇಕು ಎಷ್ಟು 2,500 ರೂಪಾಯಿ ಹಾಗಾದ್ರೆ ನೀನು ಮೊದಲನೇ ವರ್ಷ ಕಟ್ಟಿರೋದು 10,000 ಅಸೆಟ್ ನ ಯೂಸ್ ಮಾಡಿರೋದು 2,500 ಅಲ್ಲಿಗೆ ಅದರ ಬೆಲೆ ಎಷ್ಟು ಇರುತ್ತಪ್ಪ 7,500 ರೂಪಾಯಿ ಇರುತ್ತೆ ಅರ್ಥ ಆಗ್ತಿದ್ಯಾ ಸಪೋಸ್ ನೀನು ಫಸ್ಟ್ ಇಯರ್ ವಾಷಿಂಗ್ ಮಷೀನ್ ಪರ್ಚೇಸ್ ಮಾಡಿ ಯೂಸ್ ಮಾಡ್ಬಿಟ್ಟು ಎರಡನೇ ವರ್ಷ ನಿನ್ನ ಕೈಯಲ್ಲಿ ಕಟ್ಟಕ್ಕೆ ಆಗಲ್ಲ ಅಂತ ಇಟ್ಕೋ ನೀನೇನ್ ಮಾಡ್ತೀಯ ಬೇರೆವನ್ನ ಮಾರ್ಬಿಡ್ತೀಯ ನೀನ್ ಮಾರಿದ್ರೆ ಬೇರೆವನಿಂದ ಎಷ್ಟು ತಗೊಳ್ತೀಯ 7,500 ರೂಪಾಯಿ ತಗೊಳ್ತೀಯ ಅಷ್ಟೇ ಯಾಕೆಂದ್ರೆ ನೀ ಕಟ್ಟಿರೋದು 10,000 ಯೂಸ್ ಮಾಡಿರೋದು 2,500 ಮೈನಸ್ ಮಾಡಿ ನಿನಗೆ ಎಷ್ಟು ಕೊಡ್ತೀನಿ ನಾನು 7,500 ಕೊಡ್ತೀನಿ ಮಿಕ್ಕಿದ್ದನ್ನ ನಾನು ಕಟ್ಕೊಂಡು ಹೋಗ್ತೀನಿ ನಾನು ಪರ್ಚೇಸ್ ಮಾಡ್ತೀನಿ ಆ ತರ ಅರ್ಥ ಆಯ್ತಾ ಇದನ್ನ ನಾನು ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಂತ ಹೇಳ್ತೀನಿ ಸೆಕೆಂಡ್ ಇಯರ್ ಗೆ 2 ಬ್ಯಾಲೆನ್ಸ್ ಬ್ರಾಟ್ ಡೌನ್ ಎಷ್ಟು ಆಗುತ್ತೆ 7,500 ಆಗುತ್ತೆ ಎರಡನೇ ವರ್ಷ ಅಸಲ್ ಪ್ರೈಸ್ ಗೆ ಎಷ್ಟಪ್ಪ ಕೊಡಬೇಕು ನಾನು ಹೈರ್ ವೆಂಡರ್ ಗೆ 5,000 ಕೊಡಬೇಕು ಕರೆಕ್ಟಾ ಎರಡನೇ ವರ್ಷ ಯೂಸ್ ಮಾಡಿದ್ಮೇಲೆ ಅಸೆಟ್ ಬೆಲೆ ಎಷ್ಟಪ್ಪ ಕಡಿಮೆ ಆಗಿದೆ 2,250 ರೂಪಾಯಿ ಕಡಿಮೆ ಆಗಿದೆ ಅದನ್ನ ಡಿಪ್ರಿಸಿಯೇಷನ್ ಅಂತ ಕರೀತೀನಿ 2,250 ಹಾಗಾದ್ರೆ ಎರಡನೇ ವರ್ಷದ ನಂತರ ಅದರ ಬೆಲೆ ಎಷ್ಟಾಗಿರುತ್ತೆ 12,500 ಇನ್ನ 10,250 ಕರೆಕ್ಟಾ ಎರಡನೇ ವರ್ಷ ಮಾರಿದ್ರೆ ನೀನು 10,250 ರೂಪಾಯಿ ಮಾರಬಹುದು ಅರ್ಥ ಆಯ್ತಾ ಈಗ ನಿಮಗೆ ಈಗ ಮೂರನೇ ವರ್ಷ ತಗೋಣ 2 ಬ್ಯಾಲೆನ್ಸ್ ಬ್ರಾಟ್ ಡೌನ್ 10,250 ಮತ್ತೆ ಹೈರ್ ವೆಂಡರ್ ಗೆ ಮೂರನೇ ವರ್ಷ ಎಷ್ಟು ಕೊಡಬೇಕು 5,000 ಕೊಡಬೇಕು ಡಿಪ್ರಿಸಿಯೇಷನ್ ಎಷ್ಟು ಆಗಿದೆ ಮೂರನೇ ವರ್ಷಕ್ಕೆ 2,025 ರೂಪಾಯಿ ಕರೆಕ್ಟಾ ಹಾಗಾದ್ರೆ ಒಟ್ಟು 15,250 ರೂಪಾಯಿ ಪೇಮೆಂಟ್ ಮಾಡಿದ್ರಾ ಕರೆಕ್ಟೇನಾ 10,325,213 ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಲ್ಲಿಗೆ ಮೂರನೇ ವರ್ಷ 13,255 ರೂಪಾಯಿ ಕೊಟ್ಟು ಯಾರಾದರೂ ಕೊಟ್ರೆ ನೀವು ಮಾರಬಹುದು ಬಟ್ ಮಾರಿಲ್ಲ ಅದಕ್ಕೆ 2 ಬ್ಯಾಲೆನ್ಸ್ ಬ್ರಾಟ್ ಡೌನ್ 13,225 ನಾಲ್ಕನೇ ವರ್ಷಕ್ಕೆ ಎಷ್ಟಪ್ಪ ಕೊಡಬೇಕು ಮತ್ತೆ 5,000 ಕೊಡಬೇಕು ಡಿಪ್ರಿಸಿಯೇಷನ್ ಎಷ್ಟಪ್ಪ ಆಗಿದೆ ನಾಲ್ಕನೇ ವರ್ಷಕ್ಕೆ 1,823 ರೂಪಾಯಿ ಅಲ್ಲಿಗೆ ಒಟ್ಟು 15,225 ರೂಪಾಯಿ ಕಟ್ಟಿದ್ಯಾ ಅದರಲ್ಲಿ 1,823 ರೂಪಾಯಿ ಹೋದ್ರೆ ಇನ್ನು ಎಷ್ಟಪ್ಪ ಬರುತ್ತೆ 16,402 ರೂಪಾಯಿ ಬರ್ತಾ ಇದೆಯಾ ಇಲ್ಲಿ 16,402 ರೂಪಾಯಿ ಬರ್ತಾ ಇದೆಯಾ ಬರ್ತಾ ಇದೆ ಹಾಗಾದ್ರೆ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಲ್ಲಿಗೆ ಮಷಿನರಿ ಅಕೌಂಟ್ ವಾಷಿಂಗ್ ಮಷಿನ್ ಅಕೌಂಟ್ ಅಸೆಟ್ ಅಕೌಂಟ್ ಕಂಪ್ಲೀಟ್ ಆಯ್ತು ಕ್ಲಿಯರ್ ಅರ್ಥ ಆಯ್ತಾ ಈಗ ಒಳ್ಳೆ ತಮಾಷೆ ತೋರಿಸ್ತೀನಿ ಹೈಯರ್ ವೆಂಡರ್ ಅಕೌಂಟ್ ಅಂದ್ರೆ ನಾವು ಯಾರು ಮಾರ್ತಾ ಇದಾರಲ್ವಾ ಅವ್ರ ಅಕೌಂಟ್ ಹಾಕೋತೀವಿ ಅವ್ರ ಅಕೌಂಟ್ ಓಕೆನಾ ಕ್ಲಿಯರ್ ಏನಪ್ಪ ಈಗ ಹೈಯರ್ ವೆಂಡರ್ ಗೆ ನೀವು ಫಸ್ಟ್ ಎಷ್ಟು ಕೊಟ್ಟಿದ್ದೀರಪ್ಪ ಡೌನ್ ಪೇಮೆಂಟ್ 5,000 ರೂಪಾಯಿ ಕಟ್ಟಿದ್ದೀರಾ ಕರೆಕ್ಟಾ ಹಾಗಾದ್ರೆ ಇಲ್ಲಿ ಬೈ ಹೈಯರ್ ವೆಂಡರ್ ಎಷ್ಟು ಕಟ್ಟಿದ್ದೀರಾ 5,000 ಕಟ್ಟಬೇಕು ಇಲ್ಲಿ ಅಸೆಟ್ ಅಕೌಂಟ್ ಗೆ 5,000 ಕರೆಕ್ಟ್ ಏನಪ್ಪ ಇದಕ್ಕೆ ಮೊದಲನೇ ವರ್ಷ ಇಂಟ್ರೆಸ್ಟ್ ಎಷ್ಟಪ್ಪ ಆಗಿದೆ 1,000 ರೂಪಾಯಿ ಆಗಿದೆ ಅಲ್ಲಿಗೆ ಒಟ್ಟು ಎಷ್ಟಪ್ಪ ಪೇಮೆಂಟ್ ಮಾಡಿದ್ರ ಮೊದಲನೇ ವರ್ಷ ನೀವು 6,000 ಕಟ್ಟಿದ್ದೀರಾ 6,000 6,000 ಕಟ್ಟಿದ್ದೀರಾ ಅಲ್ಲಿಗೆ ಮೊದಲನೇ ವರ್ಷದ್ದು ದಮ ಮೊದಲನೇ ವರ್ಷದ ದಮ ಎರಡನೇ ವರ್ಷ ಅಸೆಟ್ ಎಷ್ಟು ಕೊಡ್ಬೇಕಪ್ಪ ಅಸಲ್ ಎಷ್ಟು ಕೊಡ್ಬೇಕು 5,000 ಎರಡನೇ ವರ್ಷ ಬಡ್ಡಿ ಎಷ್ಟು ಕಟ್ಟಿದ್ದೀರಿ 750 ಎಷ್ಟು ಕಟ್ಟಿದ್ದೀವಿ ಒಟ್ಟು 5,750 ಟು ಬ್ಯಾಂಕ್ ಅಕೌಂಟ್ ತಮಾಲ್ ಇದನ್ನು ಓಕೆನಾ ಮೂರನೇ ವರ್ಷ ಎಷ್ಟು ಕಟ್ಟಬೇಕು ಅಸಲಿಗೆ 5,000 ಬಡ್ಡಿಗೆ ಎಷ್ಟು ಕಟ್ಟಬೇಕು 500 ರೂಪಾಯಿ ಅಲ್ಲಿಗೆ ಒಟ್ಟು ಎಷ್ಟು ಪೇಮೆಂಟ್ ಮಾಡಿದ್ದೀರಾ 5,000 ತಮಾಲ್ ಕರೆಕ್ಟಾ ಮೂರನೇ ವರ್ಷ ಆಗೋಯ್ತು ನಾಲ್ಕನೇ ವರ್ಷಕ್ಕೆ ಅಸೆಟ್ ಎಷ್ಟು ಕೊಡಬೇಕು 5,000 ಬಡ್ಡಿ ಎಷ್ಟು ಕೊಡಬೇಕು 250 ಒಟ್ಟು ಎಷ್ಟು ಕಟ್ಟಿದ್ರು ನಾಲ್ಕನೇ ವರ್ಷ 5,000 ಮುಗಿತಾ ಅಲ್ಲಿಗೆ ಹೈರ್ ವೆಂಡರ್ ಅಕೌಂಟ್ ಮುಗಿತು
ಓಕೆನಾ. ಈಗ ನೆಕ್ಸ್ಟ್ ಯಾವ ಅಕೌಂಟ್ ಮಾಡಬೇಕು ಸರ್? ಸರ್ ಇವೆರಡು ಅಕೌಂಟ್ಗಳೇ ತುಂಬಾ ತುಂಬಾ ಇಂಪಾರ್ಟೆಂಟ್. ಇನ್ನೆಲ್ಲ ಆಟಕ್ಕುಂಟು ಲೆಕ್ಕ ದೋಸ್ಲ ಆಟಕ್ಕುಂಟು ಲೆಕ್ಕದ ಅಕೌಂಟ್ಗಳು ಒಂದು ನಿಮಿಷ ಅದನ್ನೇ ಡಿಪ್ರಿಸಿಯೇಷನ್ ಅಕೌಂಟ್ ಅಂತ ಹೇಳಿ ನೋಡಿ. ಡಿಪ್ರಿಸಿಯೇಷನ್ ಅಸೆಟ್ ಅಕೌಂಟ್ ಅಲ್ಲಿ ಒಂದು ಎರಡು ಮೂರು ನಾಲ್ಕು ವರ್ಷ ಕ್ರೆಡಿಟ್ ಆಗಿದೆ, ಕರೆಕ್ಟ್ ಏನಪ್ಪ? ಇಲ್ಲಿ ಡೆಬಿಟ್ ಸೈಡ್ ಅಲ್ಲಿ ಟೂ ಅಸೆಟ್ ಅಕೌಂಟ್ ಎಷ್ಟೆಷ್ಟಿದೆ ಹೇಳಪ್ಪ? ಮೊದಲನೇ ವರ್ಷ 2000 2025 2023 ಕರೆಕ್ಟ್. ಇದನ್ನೆಲ್ಲ ಬೈ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಸೇಮ್ ಅಮೌಂಟ್ ಏನದು ಸೇಮ್ ಸೇಮ್ ಅಲ್ಲ ಶೇಮ್ ಮುಗಿತು ಅಕೌಂಟ್ ಮುಗಿತು. ಏನಿಲ್ಲ, ಅಸೆಟ್ ಅಕೌಂಟ್ ಇಂದ ಡಿಪ್ರಿಸಿಯೇಷನ್ ಆಗಿದೆ, ಆಗಿರೋದನ್ನ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಟ್ರಾನ್ಸ್ಫರ್ ಮಾಡಿ. ಇದಾದ್ಮೇಲೆ ಇನ್ನೊಂದು ಅಕೌಂಟ್, ಇದು ಅಷ್ಟೇ ಆಟಕ್ಕೂ ಇಂತ ಲೆಕ್ಕಕ್ಕೂ ಇಲ್ಲ, ಇಂಟ್ರೆಸ್ಟ್ ಅಕೌಂಟ್. ಇದು ಕೂಡ ಇದೇ ತರ ನೋಡಿ, ಇಂಟ್ರೆಸ್ಟ್ ಎಲ್ಲಿದೆ? ಹೈಯರ್ ವೆಂಡರ್ ಒಂದು ಎರಡು ಮೂರು ನಾಲ್ಕು, ಕರೆಕ್ಟ್. ಇಲ್ಲಿ ಟೂ ಹೈಯರ್ ವೆಂಡರ್ ಅಕೌಂಟ್ 1000, ಟೂ ಹೈಯರ್ ವೆಂಡರ್ ಅಕೌಂಟ್ 750, ಟೂ ಹೈಯರ್ ವೆಂಡರ್ ಅಕೌಂಟ್ 500, ಟೂ ಹೈಯರ್ ವೆಂಡರ್ ಅಕೌಂಟ್ ಮುಗಿತಾ? ಇದೆಲ್ಲ ಬೈ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್, ಬೈ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್, ಬೈ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್, ಬೈ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್. ಹಾಗಾದ್ರೆ ಇಂಪಾರ್ಟೆಂಟ್ ಅಕೌಂಟ್ ಯಾವ್ದು ಇದ್ರಲ್ಲಿ? ಅಸೆಟ್ ಅಕೌಂಟ್, ಹೈಯರ್ ಎರಡೇ ಇಂಪಾರ್ಟೆಂಟ್, ಕ್ಲಿಯರ್? ಇನ್ನೊಂದು, ಅಸೆಟ್ ಅಕೌಂಟ್ ಮಾಡಬೇಕಾದ್ರೆ ಇಲ್ಲಿ ಹೈಯರ್ ವೆಂಡರ್ ಅಸಲ ಅಮೌಂಟ್ ಮಾತ್ರ ತಗೋಬೇಕು, ಇನ್ಸ್ಟಾಲ್ಮೆಂಟ್ ಅಮೌಂಟ್ ತಗೋಬಾರ್ದು, ಇಂಟ್ರೆಸ್ಟ್ ತಗೊಳ್ಳಂಗಿಲ್ಲ. ಅಸಲ್ಗೆ ಎಷ್ಟು ಕಟ್ತಾ ಇದ್ರ ಸೆಲ್ಲರ್ಗೆ ಅದನ್ನ ಮಾತ್ರ ತಗೊಳ್ಬೇಕು. ಯಾಕೆ ಅಂದ್ರೆ ಈಗ ನಾನು ಅಸೆಟ್ ಪರ್ಚೇಸ್ ಮಾಡ್ತೀನಪ್ಪ, ಅಲ್ಲಿ 1 lakh rupees ಬೈಕ್ ತಗೊಂಡಿದ್ದೀನಿ, 25,000 rupees ಬಡ್ಡಿ ಕಟ್ಟಿದ್ದೀನಿ. ನಾನು ಯಾರಿಗಾದ್ರೂ ಮಾರ್ಬೇಕಾದ್ರೆ 1,25,000 ಅಂತ ಹೇಳಲ್ಲ. ಯಾಕೆ ಅಂದ್ರೆ ನನ್ ತಿಂಟೆಗೆ ನಾನು ಸಾಲಕ್ಕೆ ತಗೊಂಡ್ರು 25,000 ಬಡ್ಡಿ ಕೊಟ್ಟರು, ಹೌದಾ ಇಲ್ಲ? ನಾನ್ ಮಾರ್ಬೇಕಾದ್ರೆ ಅಸೆಟ್ ಬೆಲೆ ಬೈಕ್ ಬೆಲೆ ಎಷ್ಟಂತ ಹೇಳ್ತೀನಿ, 1 lakh ಅಂತ ಹೇಳ್ತೀನಿ. ಓ ಇಲ್ಲ, ನಾನು ಸಾಲಕ್ ತಗೊಂಡಿದ್ದೆ, ಬಡ್ಡಿ ಕಟ್ಟಿದ್ದೀನಿ 25,000, ಅಯ್ಯೋ ನೀನ್ ಯಾವ ಕಟ್ಟು ಅಂತ ಹೇಳಿದ, ಹೌದಾ ಇಲ್ಲ? ಸೊ ಅಲ್ಲಿ ಇಲ್ಲಿ ಇಂಟ್ರೆಸ್ಟ್ ನ ಇನ್ಕ್ಲೂಡ್ ಮಾಡಲ್ಲ, ಅರ್ಥ ಆಗ್ತಿದ್ಯಾ? ಅಸೆಟ್ ಅಕೌಂಟ್ ಅಲ್ಲಿ ಏನ್ ಇನ್ಕ್ಲೂಡ್ ಮಾಡಲ್ಲ? ಇಂಟ್ರೆಸ್ಟ್ ಇನ್ಕ್ಲೂಡ್ ಮಾಡಿರೋಲ್ಲ. ಅದಕ್ಕೋಸ್ಕರನೇ ಇನ್ಸ್ಟಾಲ್ಮೆಂಟ್ ಅಲ್ಲಿ ನೀವು ಇಂಟ್ರೆಸ್ಟ್ ನ ಮೈನಸ್ ಮಾಡಿದ ವ್ಯಾಲ್ಯೂನೇ ತಗೊಳ್ಬೇಕು. ಬರ್ಕೊಡಿ,